ಆಶೀರ್ವಾದ ಕಾಯಿ ಒಯ್ಬೇಕು. ನಾ ಬಿಟ್ಟು ಎಲ್ಲ ಬಿಟ್ಟು ನಿನ್ನ ನಂಬಿ ನಡ್ಕೊಂತೀನಿ ಅಂದ್ರೆ ನೀನು ಉದ್ಧಾರ ಮಾಡ್ತೀನಿ. 3 ತಿಂಗಳದಾಗ ನಿಂದು ಸ್ವಂತ ಟಮ್ ಟಮ್ ಬರಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ. ನಾ ಹೇಳಿದ ಹಂಗೆ ನಡಿಬೇಕು. ಉಚ್ಚಾರ ಪಾಲ್ಯ ಮಾಡ್ಬೇಕು. ನೀವು ಸುಖ ಪಡಬೇಕಂದ್ರೆ ಅವ್ರು ಪಾಲ್ಯ ಮಾಡ್ಬೇಕು. ನೋಡಿ ಇದು ಭಾಳ ಇದು ಎಚ್ಚರಿಕೆನೇ ಕೊಟ್ರ ನಾಳೆ ಹೆಬ್ಬಳಿಗೆ ಬರ್ರಿ ಅಲ್ಲಿ ಅಲ್ಲೇ ಆಶೀರ್ವಾದ ಕಾಯಿ ಕೊಡ್ತಾರೆ. ಅಷ್ಟೊಳಗೆ ನಾ ಅಜ್ಜ ಗುರುತಾಗತ್ತೆ ಅದು ಏನನ್ನೋದು ಕುಂತು ಹೇಳ್ರಿ. ಏನು ಹೇಳತ್ತೆ ದೇವರು, ದೇವ್ರಿಗೇನು ಗೊತ್ತಿದೆ ಎಲ್ಲ ನಾವು ಮಾಡಿದ್ದು ಅಲ್ರಿ. ದೇವರು ಪರೀಕ್ಷೆ ಮಾಡಿ ಈಗೂ ಗುರ್ತಿಲ್ಲ, ಈ ಹಳೆ ಭಕ್ತರಿಗೆಲ್ಲ ಗುರ್ತೈತಿ ದೇವ್ರು ಏನು ಹೇಳ್ದ ನನ್ನದು ಇಲ್ಲ. ಹುಬ್ಬಳ್ಳಿಯಿಂದ ಒಂದು ಇಬ್ಬರು ಬಂದ ಏನು ಒಳ್ಳೆದವ ಕರ್ಕೊಂಬಂದು ಅವರು ನನ್ನ ಪ್ರಶ್ನೆ ಹೆಬ್ಬಳ್ಳಿ ಅದ ಮತ್ತು ನನಗ ಪ್ರಶ್ನೆ ಮಾಡಿದ್ರು. ಹೌದಾ, ಆ ಹೆಣ್ಣು ಮಗಳಿಗೆ ತಲೆ ಹಿಡಿದಿತ್ತಪ್ಪ ಮಾಟ ಮಾಡಿದ್ರು. ಹೌದ್ರಿ, ಆ ಮಾಟ ತೆಗೆದೀನಿ, ಮಕ್ಕಳ ಪದ ಸದ್ಯಕ್ಕೆ ಕೊಟ್ಟಿನಿ. ಇನ್ನು ಕುಡಿದೊಂದು ಬೈಕಿ ಐತಿ. ಹೌದಾ, ಈಗ ಅಜ್ಜಾರವಾಗನು ಮಾಡಿಟ್ಟರ ಆ ಮನ್ಯಾಗ ಕಟ್ಟು. ನೀ ಆ ಮನಿ ಹೊಕ್ಕಿ ಆ ಮನ್ಯಾಗ ಹೋಗಿ ಲಿಕ್ಕು ಮ್ಯಾಕ್ ಕಟ್ಟ ಮ್ಯಾಕ್ ಕಟ್ಟ ಒಳ್ಳೆ ಅದನ್ನ ಮತ್ತೆ ಆ ಮನಿ ಬಿಡುದು ಬಂದ್ರು ಅದನ್ನ ಬಿಚ್ಕೊಂಡು ಹೋಗ್ಬೇಕು. ಆ ತಾವಿದ ಕಾಯ್ಕೋಬೇಕು. ಒಂದೇದ್ದು ನಿನ್ನ ಹೆಂಡತಿಗೆ ಆರ್ಡ್ರ ಬಂದು ನೌಕರಿಗೆ ಜಾಯಿನ್ ಆಗ್ತಂದ್ರ ಒಂದೇ ಪೇಮೆಂಟ್ ನನ್ನ ದರ್ಗಕ್ಕೆ ಬಂದ್ಬಿಡು. ಹೌದು, ನಂದು ಹೊಟ್ಟೆ ನೋವು. ಅಲೋ, 10 ಲಕ್ಷ ಬಂದ್ರು 10 ರೂಪಾಯಿ ಅದ್ರಾಗ ತಗೊಳಂಗ ನನ್ನ ದರ್ಗಕ್ಕೆ ಬಂದ. 1 ರೂಪಾಯಿ ತಗೊಳಂಗ 10 ರೂಪಾಯಿ ಬಂದ್ರು ಅದು ಬಂದ್ ಮುಟ್ಟು. ಹೌದು, ಯಾರು ಬೇಡ ಬ್ರಹ್ಮಣ್ಣ ಹೇಳ್ರಿ. ಕಟ್ಟಪ್ಪನೆ ಅಂದ್ರೆ ಕಟ್ಟಪ್ಪನೆ ನೀನು ಡಾಕ್ಟರ್ಗಳು ಹೀಟಿನಾರಿಗೆ ತಂಪಿನಾರಿಗೆ ಮೆಡಿಸಿನ್ ಕೊಡ್ತಾರ, ಔಷಧ ಹೇಳ್ತಾರ. ನಾ ದೇವ್ರ ಕುಂತ ಹೇಳ್ತೀನಿ ನೋಡಪ್ಪ, ನೀನು ಹೊಟ್ಟೆ ನೋವು ಕಳ್ಕೋಬೇಕಲ್ಲ 21 ದಿವಸ ದಿವಸ ನಶ್ ರಾತ್ರಿ ಮೊಸರು ಕಸ್ಕಚ್ ಅರದು ನೆನೆಯಿಡ್ಬೇಕು. ಮುಂಜಾನೆ ಎದ್ದು ಹಾಲುಗಳಲ್ಲಿ ಕುಡಿಬೇಕು. ಅದು ಯಾಕೆ ಹೋಗುದಿಲ್ಲ ನಾನು ನೋಡ್ತೀನಿ. ಶ್ರೇಷ್ಠ ಸಂಪದ ಔಷಧ ಹೇಳಿದ ರಾಜ್ಯ ಮಾಡ್ತೇನೆ. ಏನೇನು ಖರ್ಚಿದ್ದಲ್ಲ ಏನೆಲ್ಲ ಮಾಡ್ತೇನೆ ಮಾಡೋದು ಕೊಡ ತೋರಿಸಿ. ನಿಮ್ಮ ಹೇಳ್ತಾರೆ ನಿಮ್ಮ ನಾವು ಈ ಹುಡುಗ ಹ್ಞೂ ಇವನ್ನ ಸರಿಕದಾರು, ಇವನು ಕೂಡ ಕಲ್ತಾರು, ಇವನು ಕಾಸ್ಮೆಂಟ್ಗಳು ಪೊಲೀಸರಾಗಿ ಇವೊಂದು 3 ಸಲನೂ ಒಂದೊಂದ್ರಾಗ ತಟ್ಟಾಗ ಎಡಿ ಬಿದ್ದಾರೆ. ಯಾಕಾಗು ಅಂದು ಹೌದು ನಾಲ್ಕು ನಿಮ್ ಪ್ರಶ್ನೆ ಕೈ ಹಿಡಿದು ಏನು ಹೇಳಿದ್ ನಾನು ಮಾಡಿಸಿ ಅದನ್ನ ವೇಣಿ ಕರ್ಕೊಂಬಂದ ವೇತನೆ ಇರ್ಬೇಕು. ನಿನ್ನ ಹೆಸರು ಹೇಳ್ಬೇಕು, ನಾನು ಪವಾಡ ಇರ್ಬೇಕು. ಒಂದು ತೈತ ಮಾಡಿಸಿ ಅವ್ರು ಕಟ್ಕೊಂಡು ನೀನು ಹಾಕ ಈಗ ಕಟ್ಕೋ ಇಟ್ಕೋ. ಅದ್ರ ಈಗ ಅಷ್ಟೇ ಅರ್ಜಿ ಹಾಕಿರಲ್ಲ ಅದ್ರ ಮ್ಯಾಗ ಹಾಕ ದರ್ಗಾ ಅಮಾಸಿ ಹತ್ತಬೇಕು ಬೆಳಿಗ್ಗೆ. ನನ್ನ ಆಶೀರ್ವಾದ ಕಾಯಿ ಒಯ್ಬೇಕು ಮನೆಗೆ ಅಂದ್ರೆ ನಾ ಆಶೀರ್ವಾದ ಮಾಡೋದು. ಎಷ್ಟು ಅಮಾಸಿ? 5 ಅಮಾಸಿ ನಂದು ವಚನ. ಅದು 2 ಅಮಾಸಿಗೆ ಶುದ್ಧ ಆಗುತ್ತೋ 3 ಅಮಾಸಿಗೆ ಶುದ್ಧ ಆಗುತ್ತೋ ಅದನ್ನ ನಾ ಹೇಳುದು. ಆಯ್ತು,
ನಾವು ಮನ್ಯಾಗ ನಿನ್ ಕಾಯ ಕಟ್ಟಿ ಅರಮನೆ ತಗೊಂಡ್ ಹೋಗೋದ ಅಲ್ಲಿ ತಗೊಂಡ್ ಮೇಡ ಅಲ್ಲಿ ತಗೊಂಡ್ ಹೋಗ ಏನ ಅಲ್ಲಿ ವಸ್ತು ಮಾಡಿದ್ರೆ ಹಿಂದ ಬೆನ್ನ ತಗೊಂಡ್ ಅವ್ರ ತವ್ರ ನಾವು ತರ ನಾನು ರೂಮ್ ನಾಗ ಕಟ್ಕೋತಾನೆ ದಾಡದ ಎಲ್ಲಿ ಇರ್ತೀಯ ಅಲ್ಲಿ ಕಟ್ಕೋ ಸಪ್ತಿ ಅದು ಅವ್ರ ಮನ್ಯಾಗ ಆಲ್ರೆಡಿ ಐತೆ ಚಂದ ಈಗೇನ್ ಕೊಡ್ತಾರಲ್ಲ ಇದನ್ನ ಅವ್ರ ಮನ್ಯಾಗ ಕಟ್ಟ ಹೋದ ಅಲ್ಲೇ ಇರ್ತಾರೆ ಈಗ ಅವ್ರ ಸೊಟ್ ಕೊಡು ಕೊಟ್ರಿ ನಿನ್ನ ಮುನಿ ಇರುವವರು ಉಪ್ಪು ಅಂತೇಳಿ ಉದಯ ಒಬ್ಬಕ್ಕೆ ಅದರಿಂದ ಆಟ ನಡೆದೈತಿ ಅದು ಕಾಗಿ ಕುಂದ್ರೂಕ ಟ್ವಂಗಿ ಮುರುಕ ಹಂಗ ಆಗಿಬಿಟ್ಟದ ಒಂದು ತಿಂಗಳ ದಿನ ಆಯ್ತು ಮತ್ತಂದಿ ಮಕ್ಕಳ ಸಂಚಾರಣ ಕಮ್ಮಿ ಆಗೈತಿ ನಾವು ಮಾಡ್ಕೊಂಡು ತಿನ್ನುವಂಥ ಪರಿಸ್ಥಿತಿ ಯಾಕೆ ತಂದ ಅಜ್ಜ ಅಂತ ನಂಬಿದ್ರೆ ಏನು ಹೇಳಕ್ಕತ್ತೀನಿ ಒಂದ ಒಂಬತ್ತು ಒಂದ ತುಂಬಿಕೊಡ್ದ ನೀರು ಯಾಕೆ ಶುದ್ಧ ಆಗೋದಿಲ್ಲ ನಮ್ಮ ಸಿಟ್ಟ ಹೇಳಿದಿಲ್ಲ ಇಷ್ಟ ಮಕ್ಕಳಲ್ಲಿ ನಾ ಇಳಿಸ್ತೀನಿ ತತ್ತೀನಿ ದಾರಿ ಮಾಡ್ತೀನಿ ನಮ್ಮ ಅದನ್ನು ತಲೆ ಅಂದು ಗಂಡ ಹೆಂಡತಿ ಬಿಡ್ರಿ ಅದನ್ನ ಬಿಡಿಸಿದ್ರೆ ಬಿಟ್ಟೆ ಬಿಡ್ತೀವಲ್ಲ ಇವತ್ತಿನಿಂದ ಬಿಡ್ರಿ ಗಂಕದ ಕಟ್ಟಿ ಹುಡುಗ ಒಂದು ಆ ಗಂಟ ಅದನ್ನ ಡಾಕ್ಟ್ರು ಮೊದಲ ಹೇಳ ಆಪರೇಷನ್ ಆಗಿ ಒಳ್ಳೆ ಅದ ಡಾಕ್ಟ್ರು ನಾರ್ಮಲ್ ಹೇಳವ್ರಿಗೆ ಹೇಳ್ರಿ ಒಂದು ಹನ್ನೊಂದು ಲಿಂಬಿ ಅನ್ನ ದಿವಸ ಒಂದು ರಾತ್ರಿ ಊಟ ಮಾಡಿ ಮುಕ್ಕೊಳ್ ಮುಂದೆ ಎರಡು ಭಾಗ ಮಾಡಿ ತಲೆಯಿಂದ ಹಿಡ್ಕೊಂಡು ಆ ಗಂಟು ಎಲ್ಲ ಮೈ ತುಂಬ ಒರೆಸಿಕೊಂಡು ಹೇಳ್ಕೊಳ್ರಿ ಮುಂಜಾನೆ ಎದ್ದು ಚಕ ಮಾಡೋಣ ಒಂದು ಎರಡು ಅಮಾಸಿ ನನ್ನ ದರ್ಗ ಹತ್ತು ಸ್ವಲ್ಪ ಅಲ್ಲಿ ಬರ್ಬೇಕ್ರಿ ಬೆಳಗ್ಗೆ ಅದೇನು ಅದು ಕರಗುತ್ತಾ ಕರಗುವಂಗೆ ಆಶೀರ್ವಾದ ನಾ ಮಾಡ್ತೀನಿ ಏನು ಉಳಿದದ್ದು ತಲೆ ಕೆಡಿಸ್ಕೊಬಿಟ್ರಿ ಅರ್ಥಾಯ್ತರೆ ಅಜ್ಜನ ಮ್ಯಾಗ ಬರ ಕೈ ಬಿಟ್ಬಿಡಿ ನಿಮ್ಮ ಮಂದಿಯವ್ರ ಪ್ರಸಾದ ನಾನು ಪ್ರಸಾದ ನಂಬ್ರಿ ಪ್ರಸಾದ ಕೊಡು ಇದೆ ಹೇಳ್ರಿ ಅಜ್ಜ ಹೆಣ್ಣು ಮಗಳು ತವ್ರ ಮನೀದು ಒಂದು ಬಗ್ಗೆ ಪ್ರಶ್ನೆ ಮಾಡ್ಯ ನಾವು ಹೇಳ್ರಿ ಅವ್ರು ನಾವು ಒಮ್ಮೆ ಕರ್ಕೊಂಬಾ ಅಂತ ಹೇಳಿ ಆ ತವ್ರ ಮನೆಯಾಗಿದ್ದ ನನಗೆ 10 ರೂಪಾಯಿ ಸಕ್ಕರೆ ಆಡ ಊದಿನ ಕಡ್ಡೆ ಓದಕ್ಕೆ ಬರ್ಬೇಕು ಬಂದ ಇಲ್ಲಿಗೆ ಬಾ ಅಂದ್ರಿ Thank you.
ಹತ್ತು ನಿಮಿಷ ಲೇಟ್ ಆಗ್ತದ ಭಕ್ತರು ಬರ ಇದು ಹೊಸ ಗದ್ದಿಗೆ ಒಂದೇ ಗದ್ದಿಗೆ ಅಂತೇಳಿ ನಾನು ಸಂಭಾಳಿಸ್ಕೊಂಡೇನೆ ಹೌದಾ ಈಗ ಅದಕ್ಕಂತೇಳಿ ಏನು ನಿಮ್ಮ ಟೈಮ್.